ಇದೆ. ಇದೇ ಕಾರಣಕ್ಕೆ ನೀನು ಕರೀಲಿಲ್ಲ ಮೋನಿಕಾ. ನೀನೇನಾದ್ರೂ ಇಲ್ಲಿಗೆ ಬಂದ್ರೆ ನಿನಗೆ ಅವಮಾನ ಆಗುತ್ತೆ, ಆಮೇಲೆ ಅವಮಾನ ಆದ್ರೆ ಗೋಳಾಡ್ತೀಯ. ಇಂಥ ತೊಂದರೆಗಳೆಲ್ಲ ನಿನಗೆ ಬೇಕಿತ್ತ? ಅಂದ್ರೆ ನಾನು ಗೋಳಾಡ್ತೀನಿ ಅನ್ನೋದು ನಿಮಗೆ ತೊಂದರೆ, ಅದೇ ನನಗೆ ಅವಮಾನ ಆಯ್ತು ಅಂತಂದ್ರೆ ಅದ್ರ ಬಗ್ಗೆ ಯೋಚನೆನೂ ಮಾಡಲ್ಲ ಅಲ್ಲ ಮೋನಿಕಾ. ನಿನಗೆ ಅವಮಾನ ಆಗೋದಕ್ಕೆ ತಾನೇ ಈ ರೀತಿಯೆಲ್ಲ ಗೋಳಾಡ್ತೀಯ? ಅಲ್ಲ, ಹಳ್ಳ ಇದೆ, ಬೀಳ್ತೀಯ, ಆ ದಾರಿಗೆ ಹೋಗ್ಬೇಡ ಅಂದ್ರೆ ಕೇಳ್ಬೇಕು. ಅದನ್ ಬಿಟ್ಟು ಹಳ್ಳಿಗೆ ಬಿದ್ಮೇಲೆ ಈ ರೀತಿಯೆಲ್ಲ ಮಾತಾಡೋದಲ್ಲ. ಅದೇ ಮಾತನ್ನ ನಾನು ನಿಮ್ಗೆ ಹೇಳ್ತಿದ್ದೀನಿ ಸಮರ್ಥ್. ಅಲ್ಲಿ ಹಳ್ಳ ಇದೆ, ಆ ದಾರಿನಲ್ಲಿ ನಡಿಬೇಡ ಅಂತ ಹೇಳೋದಕ್ಕಿಂತ ನೀವ್ ನನ್ ಜೊತೆಯಾಗ್ ಬಂದು ಆ ಹಳ್ಳದಲ್ಲಿ ನನ್ ಬೀಳ್ದಿರೋ ಹಾಗೆ ನೋಡ್ಕೊಳ್ಳಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಮನೆಯಲ್ಲಿ ನೀವ್ ನನಗೆ ಸಪೋರ್ಟ್ ಆಗಿ ನಿಂತಿದ್ರೆ ನನಗೆ ಯಾಕೆ ಸಮರ್ಥ ಅವಮಾನ ಆಗ್ತಾ ಇತ್ತು? ಮೋನಿಕಾ, ಇದೆಲ್ಲ ಮಾತಾಡೋದಕ್ಕೆ ಸರಿ ಅಷ್ಟೇ, ಆದ್ರೆ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರೆ ತುಂಬಾ ಕಷ್ಟ. ಓ, ಹಾಗಾದ್ರೆ ನನ್ ಮೇಲಿನ ಪ್ರೀತಿ ಬರೀ ಮಾತಿಗೆ ಮಾತ್ರನಾ, ಪ್ರಾಕ್ಟಿಕಲ್ ಆಗಿಲ್ವಾ? ಮೋನಿಕಾ, ನಾನು ಆ ರೀತಿ ಹೇಳ್ತಿಲ್ಲ. ನಾನೇನಾದ್ರು ನಿನಗೆ ಸಪೋರ್ಟ್ ಮಾಡಿದ್ರೆ ಇಡೀ ಮನೆಯವರು ನನಗೆ ತಿರುಗಿ ಬೀಳ್ತಿದ್ರು. ಆಗ ನಿನಗೆ ಮಾತ್ರ ಅಲ್ಲ, ನಮ್ಮಿಬ್ರಿಗೂ ಅವಮಾನ ಆಗ್ತಿತ್ತು. ಆ ಮನೆಯಲ್ಲಿ ನಿಮ್ಗೆ ಅವಮಾನ ಮಾಡ್ತಾರೆ ಅಂತಂದ್ರೆ ಅಂತ ಮನೆಯಲ್ಲಿ ನಿಮಗೆ ಬೆಲೆ ಏನಿದೆ ಸಮರ್? ಆ ಮನೇಲಿ ನೀವ್ ಯಾಕೆ ಇರ್ಬೇಕು? ಅಪ್ಪ ಅಮ್ಮ ಇದಾರಲ್ಲ ಮೋನಿಕಾ, ನನ್ನನ್ನ ಎತ್ತು ಒತ್ತವ್ರು. ನನ್ನಮ್ಮ ಯಾವಾಗಲೂ ನನ್ನ ಮೇಲೆ ಕೂಗಾಡಿದಾಗ ನಾನು ಯಾಕೆ ಅವ್ರಿಗೆ ತಿರುಗಿ ಬೀಳಲ್ಲ ಗೊತ್ತಾ? ಪ್ರಪಂಚದಲ್ಲಿ ತಾಯಿ ಋಣ ಅನ್ನೋದು ತುಂಬಾ ದೊಡ್ಡದು ಮೋನಿಕಾ. ಅವ್ರ ತ್ಯಾಗಗಳ ಮುಂದೆ ನಾನು ನನ್ನ ಮಾತುಗಳಲ್ಲಿ ಗೆಲ್ಲಕ್ ಆಗಲ್ಲ ಮೋನಿಕಾ. ಎಂತ ಎಮೋಷನಲ್ ಫೂಲ್ ನೀನು, ನಿನ್ನನ್ನು ಹೇಗ್ ತಿದ್ದೋದು? ಇಷ್ಟೇ ಮೋನಿಕಾ, ಇದೇ ಕಾರಣಕ್ಕೆ ನಾನು ನಿನ್ನ ಇಲ್ಲಿಗೆ ಬರಬೇಡ ಅಂತ ಹೇಳಿದ್ದು. ನೀನೇನಾದ್ರು ಇಲ್ಲಿಗೆ ಬಂದ್ರೆ ನಾನ್ ನಮ್ಮ ಅಪ್ಪ ಅಮ್ಮನ ವಿರುದ್ಧವಾಗಿ ಮಾತಾಡಕ್ಕಾಗಲ್ಲ, ನಿನ್ ಪರವಾಗೂ ಮಾತಾಡಕ್ಕಾಗಲ್ಲ. ನಿನ್ ಪರವಾಗಿ ಏನಾದ್ರು ಮಾತಾಡಿದ್ರೆ ಅಪ್ಪ ಅಮ್ಮ ಬೇಜಾರು ಮಾಡ್ಕೋತಾರೆ. ಅಪ್ಪ ಅಮ್ಮನ ಪರವಾಗಿ ಮಾತಾಡಿದ್ರೆ ನೀನ್ ಬೇಜಾರು ಮಾಡ್ಕೋತೀಯ. ಈಗ ಹೇಳು ಮೋನಿಕಾ, ನಾನೇನ್ ಮಾಡ್ಬೇಕು? ನಿನಗೋಸ್ಕರ ನಾನು ನಮ್ಮ ಅಪ್ಪ ಅಮ್ಮನ ಎದುರಾಕೊಳಕ್ ಆಗಲ್ಲ, ಹಾಗಂತ ಅವ್ರಿಗೋಸ್ಕರ ನಿನ್ನ ಬಿಟ್ಕೊಡ್ತೀನಿ ಅಂತಾನು ಅಲ್ಲ. ಮೋನಿಕಾ, ನನ್ನ ಅರ್ಥ ಮಾಡ್ಕೋ. ಓಕೆ ಸಮರ್ಥ್, ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್. ಆದ್ರೆ ನಾನ್ ನಿಮ್ಗೊಂದು ಸಜೆಷನ್ ಕೊಡ್ಲಾ? ಅಫ್ಕೋರ್ಸ್ ಹೇಳು ಮೋನಿಕಾ. ನಾವ್ ಯಾರ ಜೊತೆಲಾದ್ರೂ ಯುದ್ಧ ಮಾಡಿ ಗೆಲ್ಲಕ್ ಆಗಲ್ಲ ಅಂತಂದಾಗ ಅವ್ರನ್ನ ನಮ್ ಜೊತೆಗ್ ಸೇರ್ಸ್ಕೊಳ್ಳೋದು ಜಾಣ್ಮೆ. ನೀವು ಆ ಜಾಣ್ತನ ಉಪಯೋಗಿಸಿ. ಅಂದ್ರೆ ಅದ್ರ ಅರ್ಥ ನಿಮ್ಮ ಅಪ್ಪ ಅಮ್ಮನ ಆಪೋಸಿಟ್ ಆಗಿ ನೀವ್ ಮಾತಾಡಕ್ ಆಗಲ್ಲ ಅಂತಂದ ಮೇಲೆ ಅವರಿಬ್ರನ್ನ ನಿಮ್ ಪರವಾಗಿ ಯಾಕೆ ಮಾಡ್ಕೋಬಾರ್ದು? ನಿಮ್ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ ನನ್ ಮಗನೇ ಹೆಚ್ಚು. ಅವನ್ ಮಾಡಿದ್ದೆ ಸರಿ, ಅವನ್ ಹೇಳಿದ್ದೆ ಸರಿ ಅನ್ನೋ ಫೀಲ್ ಅಲ್ಲಿ ಇದ್ರೆ ಆ ಮನೆಯಲ್ಲಿ ನಿಮಗ್ ಬೆಲೆನೂ ಕಡಿಮೆ ಆಗಲ್ಲ, ಅವಮಾನನೂ ಆಗಲ್ಲ. ನೋಡಿ ಸಮರ್, ಹೇಗಾದ್ರೂ ಮಾಡಿ ನಿಮ್ ಅಪ್ಪ ಅಮ್ಮನ ನಿಮ್ ಕಡೆಗೆ ಮಾಡ್ಕೊಳ್ಳಿ. ನಿಜ ಮೋನಿಕಾ, ನೀನ್ ಹೇಳ್ತಾ ಇರೋದಂತೂ ಸತ್ಯ. ನಾನು ಹೇಗಾದ್ರೂ ಮಾಡಿ ನಮ್ಮ ಅಪ್ಪ ಅಮ್ಮನ ನನ್ನ ಪರವಾಗಿರೋ ಹಾಗೆ ಮಾಡ್ಕೋಬೇಕು. ಆಗ ನಮ್ಮ ಅಪ್ಪ ಅಮ್ಮ ಯಾವುದೇ ಕಾರಣಕ್ಕೂ ನನ್ನನ್ನು ಬಿಟ್ಕೊಡಲ್ಲ. ಎಕ್ಸಾಕ್ಟ್ಲಿ ಸಮರ್ಥ್, ಯು ಆರ್ ರೈಟ್. ಹಾಗಾದ್ರೆ ಬೆಳಿಗ್ಗೆಯಿಂದನೂ ಇಬ್ರು ಚೆನ್ನಾಗಿ ಸುತ್ತಾಡಿದೀರಾ ಅಂತಾಯ್ತು. ಬಿಡ್ತೀವ ಮತ್ತೆ, ಹೊಸ ಫ್ರೆಂಡ್, ಹಳೆ ರೋಡ್ಗಳು, ಫುಲ್ ಓಡಾಟ. ಏನಮ್ಮ ಸಾನ್ವಿ, ನಮ್ ನಿಕ್ಕಿ ನಿನ್ ತಲೆ ಚೆನ್ನಾಗಿ ತಿನ್ಲು. ಹಾಗೇನಿಲ್ಲ ತಾತ, ನಿಕ್ಕಿ ಕಂಪನಿ ನಂಗೆ ತುಂಬಾನೇ ಇಷ್ಟ ಆಯ್ತು. ಇನ್ಫ್ಯಾಕ್ಟ್ ಎಷ್ಟೋ ವರ್ಷ ಆದ್ಮೇಲೆ ನಾನು ತುಂಬಾ ಮಾತಾಡಿದೀನಿ ಅಂದ್ರೆ ಅದ್ ನಿಕ್ಕಿ ಜೊತೆನೆ. ಅದಂತೂ ನಿಜ, ಇವಳು ಆಫೀಸ್ ಅಲ್ಲಿ ಮಾತಾಡೋದ್ನ ಕೇಳಿದೆ ಕಡಿಮೆ ಸದ್ಯ, ಇಲ್ಲಾದ್ರೂ ಮಾತಾಡ್ತಾ ಇದ್ದಾಳಲ್ಲ. ಆಶಾ ಪುಟ್ಟ, ಹಾಗಾದ್ರೆ ಇವ್ರ ಆಫೀಸ್ ಅಲ್ಲಿ ಮಾತಾಡ್ತಾನೆ ಇರ್ಲಿಲ್ವಾ? ಮಾತಾಡ್ತಿದ್ದ ನಿಕ್ಕಿ ಪುಟ್ಟ, ಆದ್ರೆ ಮಾತಾಡಿದ್ರೆ ಎಲ್ಲಿ ಮುತ್ತು ಉದ್ರೋಗೋತನೋ ತರ ಮಾತಾಡ್ತಿದ್ಲು. ಓಹೋ, ಹಾಗಾದ್ರೆ
ಬೆಳಗ್ಗೆ ಇಂದ ಎಷ್ಟೊಂದು ಮುತ್ತುಗಳು ಉದ್ರಿವೆ ಅಜ್ಜಿ ಮುತ್ತಿನ ಹಾರ ಕೋಣಿಸಬಹುದು ಏನಮ್ಮ ಏನು ಇಬ್ಬರೇ ಬರ್ತಾ ಇದ್ದೀರಾ ನಿಮ್ಮ ಪತಿರಾಯರುಗಳಲ್ಲಿ ಹೌದು ಕನೆಕ್ಷನ್ ಮಾಡಬೇಕಂತ ನಮ್ಮನ್ನೆಲ್ಲ ಇಲ್ಲಿ ಕೂರಿಸಿ ಅವರಿಬ್ರು ಎಲ್ಲಿ ಹೋದ್ರು ಮಾಡ್ತಿದ್ದಾರೆ ಅಣ್ಣ ನಾವ್ ಗಣೇಶ ಮಾಡ್ಬೇಕಾ ಇವತ್ತು ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಅಲ್ಲಿ ರೋಡ್ ಅಲ್ಲಿ ಎಂತೆಂತ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಫುಲ್ ಗಣೇಶಗಳಿತ್ತು ಗೊತ್ತಾ ಅದೇ ತಪ್ಪು ಬಣ್ಣ ಇರಬೇಕಾಗಿರೋದು ಗಣೇಶನ ಮೇಲಲ್ಲ ನಮ್ಮ ಮನಸ್ಸೊಳಗೆ ಗಣೇಶನಿಗೆ ಭಕ್ತಿ ಇಂಪಾರ್ಟೆಂಟ್ ಬಣ್ಣ ಅಲ್ಲ ಕರೆಕ್ಟ್ ಹೌದೌದು ತಿಳುವಳಿಕೆ ಇರೋ ನಾವೇ ಪಿಒಪಿ ಗಣೇಶನ ಅಥವಾ ಕೆಮಿಕಲ್ ಪೇಂಟ್ ಆಗಿರೋ ಗಣೇಶನ್ ತಂದ್ರೆ ನೇಚರ್ ಹಾಳಾಗಲ್ವಾ ಏನ್ ಸಾನ್ವಿ ಬೆಳಿಗ್ಗೆಯಿಂದ ಅವಳ ಜೊತೆನೆ ಇದೆಯಾ ಅವಳಿಗೆ ಸ್ವಲ್ಪ ಬುದ್ಧಿ ಹೇಳ್ಬೇಕಲ್ವಾ ಹೌದು ನಿಕ್ಕಿ ಅಣ್ಣ ಹೇಳ್ತಿರೋದು ನಿಜ ಗಣೇಶ ನಮಗ್ ಮಾತ್ರ ಫ್ರೆಂಡ್ಲಿ ಆಗಿದ್ರೆ ಸಾಲದು ಅವನು ಎಕೋ ಫ್ರೆಂಡ್ಲಿ ಆಗಿರ್ಬೇಕು ಗಣೇಶನಿಂದ ಒಳ್ಳೇದಾಗ್ಬೇಕೆ ಹೊರತು ಯಾರಿಗೂ ಕೆಟ್ಟದಾಗ್ಬಾರ್ದು ಆ ಬಣ್ಣ ಬಣ್ಣದ ಗಣೇಶನ ನೀರನ್ ಮುಳುಗಿಸಿ ನೀರ್ ಹಾಳು ಮಾಡಬಾರ್ದು ನೇಚರ್ ಕೂಡ ದೇವ್ರೇ ಅಲ್ವಾ ಅಬ್ಬಬ್ಬಾ ಸಾನ್ವಿ ಪುಟ್ಟ ಎಷ್ಟೊಂದು ಮಾತಾಡ್ಬಿಟ್ಟೆ ನೀನು ಹೌದ್ರಿ ಬರೇ ಮಾತೆ ಆಗ್ಯದ ಹಿಂಗೆ ತಡ ಮಾಡ್ಕೋತ ಹೋದ್ರ ಗಣೇಶನ್ ಮಾಡಕ್ ಹೋಗಿ ಅವ್ರ ಅಪ್ಪನ್ ಮಾಡ್ಬಿಡ್ತೀವಿ ಬರ್ರಿ ಈಗರೆ ಗಣೇಶನ್ ಮಾಡಕ್ ಶುರು ಮಾಡಾಮು ಹೌದೌದು ಅಣ್ಣ ನಾನು ಇನ್ನು ಮಣ್ಣು ಕಳ್ಸೋಣ ಇವರು ನೀರ್ ತಂದು ಕೊಡ್ತಾರೆ ಆಮೇಲೆ ಗಣೇಶನ್ ಮಾಡಕ್ ಶುರು ಮಾಡೋಣ ಓಕೆನಾ ಎಸ್ ಏನ್ರು ಎಲ್ಲ ಕೆಲಸ ನೀವೇ ಮಾಡ್ಬಿಟ್ರೆ ಹೇಗೆ ಮನೇಲಿ ನಾನು ಒಬ್ಬ ಇದ್ದೀನಿ ಅನ್ನೋದನ್ನ ಮರ್ತ್ಬಿಟ್ರ ಅರಿಯೋ ಹಾಗೆ ಮಾಡಿರೋದು ನೀವೇ ಅಲ್ವಾ ಇವತ್ತೊಂದಿನ ನೆನಪಾಗಿ ನಾಳೆ ಮತ್ತೆ ಮರ್ತೋಗ್ಬಿಡ್ಬಾರ್ದಲ್ವ ಏನಾಗೋಣಕ್ತಿದ್ಯಾ ಏನಿಲ್ಲ ಮಕ್ಕಳ ಜೊತೆ ನೀವು ಸೇರ್ತೀರಂತ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ ಹಲೋ ನಾನ್ ಮಕ್ಕಳ ಜೊತೆನೂ ಸೇರ್ತೀನಿ ನಮ್ಮ ಅಪ್ಪ ಅಮ್ಮನ ಜೊತೆನೂ ಸೇರ್ತೀನಿ ನಾನು ಅಪ್ಪ ಅಮ್ಮ ಒಂದು ಪಾರ್ಟಿ ಅದೇನ್ ಕೆಲಸ ಹೆಚ್ಚೆ ಹೇಳ ನೀವು ಅಷ್ಟು ಜನ ಮಾಡೋ ಕೆಲಸನ ನಾನು ಅಪ್ಪ ಅಮ್ಮ ಮೂರೇ ಜನ ಸೇರ್ಕೊಂಡು ಎಲ್ಲ ಕೆಲಸನೂ ಮಾಡಿ ಮುಗಿಸ್ತೀವಿ ನೋಡ್ತಾ ಇರೋ ಡ್ಯಾಡಿ ನೀವು ಅಜ್ಜಿ ತಾತ ಒಂದ್ ಪಾರ್ಟಿನ ಇದೇನಿದು ನೀವು ಅಪ್ಪ ಅಮ್ಮನ ಪಾರ್ಟಿ ಸೇರ್ಕೊಂಡ್ಬಿಟ್ಟಿದ್ದೀರಾ ಹೌದು ಮತ್ತೆ ಅಪ್ಪ ಅಮ್ಮ ಇದ್ದಿದ್ದಕ್ಕೆ ತಾನೆ ನಾನು ಗಣೇಶನ ಸೃಷ್ಟಿ ಮಾಡಿದ್ದು ಗೌರಿ ಆದ್ರೆ ಅದಕ್ಕೆ ರೂಪ ಕೊಟ್ಟಿದ್ದು ಶಕ್ತಿ ಕೊಟ್ಟಿದ್ದು ಶಿವ ಗಣೇಶನ ಹಬ್ಬದ ದಿನ ಅವ್ರ ಅಪ್ಪ ಅಮ್ಮನ್ನ ನೆನ್ಪ್ ಮಾಡ್ಕೋಬೇಕು ಅವ್ರ ಅಪ್ಪ ಅಮ್ಮಗೆ ಗೌರವ ಕೊಡಬೇಕು ಸೊ ಗಣೇಶನ ಹಬ್ಬದ ಪ್ರಯುಕ್ತ ನಾನು ನಮ್ಮ ಅಪ್ಪ ಅಮ್ಮನ ಕಡೆ ಹಾಗಾದ್ರೆ ನಾವು ಅಪ್ಪ ಅಮ್ಮನ ಕಡೆ ಇರ್ಬೇಕು ಅಂದ್ರೆ ನೀವಿಬ್ರು ಒಂದಾಗಿರ್ಬೇಕು ತಾನೆ ಆಯ್ತು ಆಯ್ತು ಈಗ ಮಾತು ಸಾಕು ಬನ್ನಿ ಈ ಗಣೇಶ ಮಾಡೋಣ ನಿಕ್ಕಿ ಪುಟ್ಟ ಊರ್ಮಿ ಹೋಗಿ ನೀರು ತಗೊ ಬನ್ನಿ ಬಾ ಬಾ ಬಾ
ನಿನ್ ಮನ್ಸಲ್ಲಿ ನೀನೇನೋ ಕೋರ್ಕೋತಿದ್ಯಾ ಅಂತ ನನ್ಗೆ ಗೊತ್ತಾಗ್ತಿದೆ. ನಿನ್ ಕೋರಿಕೆಗಳೆಲ್ಲ ಈಡೇರತ್ತೆ, ಯೋಚನೆ ಮಾಡ್ಬೇಡ. ಟೈಮ್ ಆಯ್ತು, ಗಣಪತಿ ತರ್ಬೋದಲ್ವಾ? ತರ್ಬೋದು ತರ್ಬೋದು, ಖಂಡಿತ ತರ್ಬೋದು. ಆದ್ರೆ ಹೇಗೆ ತರಬೇಕು ಅಂತಂದ್ರೆ ಗಣಪ ತಾನೇ ಎದ್ದು ನಿಂತ್ಕೊಂಡು ದಬ ದಬ ಓಡ್ ಬಂದು ಇಲ್ಲಿ ಕೂತ್ಕೋಬೇಕು, ಆಗ ಜೈಕಾರ ಹಾಕೊಂಡು ಕರ್ಕೊಂಡು ಬರ್ಬೇಕು. ಹ್ಮ್, ಗಣಪ ಬಂದ ತಕ್ಷಣ ಅವನನ್ನ ಕೂರ್ಸಿ ಪೂಜೆ ಮಾಡ್ಬೇಕು. ಎಲ್ಲಿ ಅವರಿಬ್ರು ಹೆಣ್ಮಕ್ಳು ಕಾಣಿಸ್ತಾನೆ ಇಲ್ಲ, ನಾವಿಲ್ಲಿದ್ದೀವಿ. ಬನ್ನಿ ಮತ್ತೆ. ನಿಮ್ಮಿಬ್ರು ನೋಡ್ತಾ ಇದ್ರೆ ಸಾಕ್ಷಾತ್ ಲಕ್ಷ್ಮೀ ಸರಸ್ವತಿ ನೋಡ್ದಂಗೆ ಆಗ್ತಾ ಇದೆ. ಗಣೇಶನ ಪಕ್ಕ ಈ ಕಡೆ ಆ ಕಡೆ ಲಕ್ಷ್ಮೀ ಸರಸ್ವತಿ ಇರ್ತಾರೆ ಅಂತ ಹೇಳ್ತಾರೆ. ನಿಮ್ಮನ್ನು ನೋಡಿದ್ರೆ ಹಾಗೆ ಅನ್ನಿಸ್ತಾ ಇದೆ. ಹ್ಮ್, ಇವರಿಬ್ರನ್ನ ಲಕ್ಷ್ಮೀ ಸರಸ್ವತಿ ಮಾಡ್ಬಿಟ್ರೆ ಗೌರಿ ಯಾರು? ಇನ್ಯಾರು? ನಮ್ಮ ಆಶಾನೆ. ಆಶಾ ಯಾವತ್ತೂ ನಮ್ಮನೆಗೆ ಮಂಗಳ ಗೌರಿನೇ. ಸರಿ ಸರಿ ಸರಿ, ಬನ್ನಿ ಗಣೇಶ ತರೋಣ. ನೀವು ಬರ್ತೀರಾ? ಗಣೇಶನ್ ಮಾಡುವಾಗಲೇ ಬಂದಿದ್ದಂತೆ, ಇನ್ನು ತರೋದಕ್ಕೆ ಬರಲ್ವಾ? ಅದರಲ್ಲೂ ಅದು ಕಿರೀಟ ಮಾಡಿದವನು ನಾನೇ. ಹೌದೌದು, ಮಾವರ್ ನಿನ್ನಿಂದ ಇದನ್ನ ಹೇಳಕತ್ತಾರ, ಕಿರೀಟ ಗಣಪತಿ ತಲೆ ಮ್ಯಾಗೈತೋ ಇಲ್ಲ ಮಾವರ್ ತಲೆ ಮ್ಯಾಗೈತೋ ಒಂದು ಗೊತ್ತಾಗುವಲ್ತು. ಬೇಗ ಹೋಗಿ ತಗೊಂಡ್ ಬನ್ನಿ, ಈ ತರ ಮಾತಾಡ್ತಾ ನಿಂತ್ರೆ ಟೈಮ್ ವೇಸ್ಟ್ ಅಲ್ವಾ? ಎಲ್ಲರೂ ಖುಷಿಯಾಗಿ ಮಾತಾಡ್ತಿರೋವಾಗ ಟೈಮ್ ವೇಸ್ಟ್ ಹೇಗಾಗತ್ತೆ? ಹಬ್ಬ ಮಾಡೋದೇ ಖುಷಿಗೋಸ್ಕರ ಸಂಭ್ರಮಕ್ಕೋಸ್ಕರ ತಾನೆ. ವಾಟ್ ಇಸ್ ದಿಸ್ ನಿಕ್ಕಿ? ನಿನ್ನೆ ಗಣೇಶ ಮಾಡ್ಬೇಕಾದ್ರೆ ಲೇಟ್ ಆಗುತ್ತೆ ಅಂದಾಗ ನಿನ್ ಸುಮ್ನೆ ಇದ್ದೆ, ಈಗ ಎಲ್ರೂ ಮುಂದೆ ನನ್ನ ಇನ್ಸಲ್ಟ್ ಮಾಡ್ತೀಯಾ? ಕಮಾನ್ ದಿಶಾ, ಅವಳ ಮಾತನ್ನೇನಕ್ಕೆ ಅಷ್ಟೊಂದು ಸೀರಿಯಸ್ ಆಗಿ ತಗೋತೀಯಾ? ಅವಳು ಸುಮ್ನೆ ತಮಾಷೆಗೆ ಏನೋ ಹೇಳ್ತಿರ್ತಾಳೆ. ಅಕ್ಕಿ, ಇದು ತಮಾಷೆ ಮಾಡೋ ಟೈಮಾ? ಹೌದು, ಇದು ತಮಾಷೆ ಮಾಡೋ ಟೈಮು ಅಲ್ಲ, ವಾದ ಮಾಡೋ ಟೈಮು ಅಲ್ಲ. ಹೊರಡಿ ಹೊರಡಿ, ಗಣಪತಿನ ತಗೊಂಬನ್ನಿ. ವಾಟ್ ಇಸ್ ದಿಸ್ ಅಕ್ಕಿ? ಅಲ್ಲ, ಅದ್ ಗಣಪತಿ ಬಪ್ಪ. ಗಣಪತಿ ಬಪ್ಪ, ಗಣಪತಿ ಬಪ್ಪ ಬರ್ತಾನೆ.
ಬರ್ತಾನೆ ಬರ್ತಾನೆ, ಖುಷಿಯನ್ನು ತರ್ತಾನೆ. ಗಣಪತಿ ಜೈ, ಗಣಪತಿ ಜೈ. ಸರಿ, ಈಗೆಲ್ಲರೂ ಸೆಲ್ಫಿ ತಗೋಣ. ಏ ನಿಕ್ಕಿ, ಸಾಕ್ ಬಿಡೆ. ನೀ ಇಷ್ಟೊಂದು ಸೆಲ್ಫಿ ತಗೋತಾರ ನೋಡಿದ್ರೆ ಗಣೇಶನ ಮುಖ ಮುಚ್ಕೊಬಿಡ್ತಾನಷ್ಟೇ. ಏನು ಅಪರೂಪಕ್ಕೆ ಸೀರೆ ಉಟ್ಕೊಂಡಿದೀವಿ, ಇಷ್ಟಾದ್ರೂ ಸೆಲ್ಫಿ ತಗೋಬೇಕು ತಾನೆ. ಒಂದ್ ನಿಮಿಷ. ಯಾವಾಗ ಮತ್ತೆ ರಾತ್ರಿ ನೀವೆಲ್ಲ ಮಲಗಿದ್ರಲ್ಲ,
ಆಗ ಇದನ್ನೆಲ್ಲ ಮಾಡಿದೆ. ನೋಡ್ರಿ ಆಯಿ, ನಮ್ಮನ್ ಸಹಾಯಕ್ಕೂ ಕರೆದಿಲ್ರಿ, ಎಲ್ಲ ಒಬ್ಬರೇ ಮಾಡ್ಯಾರಿ. ಯಾಕಮ್ಮ ಆಶಾ, ನಮ್ಮನ್ ಕರಿಬೇಕಲ್ವಾ, ನಾವು ಸಹಾಯ ಮಾಡ್ತಿದ್ವಿ. ಇಲ್ಲ ಅತ್ತೆ, ನೀವೆಲ್ಲ ಮಲಗಿದ್ರಲ್ಲ, ಸುಮ್ಮನೆ ನಿಮ್ಗೆಲ್ಲ ಯಾಕೆ ತೊಂದರೆ ಕೊಡೋದು ಅಂತ ಎಲ್ಲ ನಾನೇ ಮಾಡಿಬಿಟ್ಟೆ. ಅತ್ತೆ ನನಗೇನ್ ಕಷ್ಟ ಆಗ್ಲಿಲ್ಲ, ಬೆಳಕಾಗಷ್ಟರಲ್ಲಿ ಎಲ್ಲ ಕೆಲಸ ಮಾಡಿ ಮುಗಿಸ್ಬಿಟ್ಟೆ. ಅಂದ್ರೆ ನೀನ್ ರಾತ್ರಿ ಎಲ್ಲ ನಿದ್ದೆನೆ ಮಾಡಿಲ್ವಾ? ಮಾಡ್ದೆ ಮುದ್ದು, ಸ್ವಲ್ಪ ನಿದ್ದೆ ಮಾಡ್ದೆ. ಆದ್ರೆ ಯಾವಾಗ್ಲೂ ನಿದ್ದೆ ಮಾಡೋದ್ ಇದ್ದೇ ಇರತ್ತೆ. ಎಲ್ರು ಮುಖದಲ್ಲಿ ಸಂತೋಷ ನೋಡ್ಬೇಕು ಅಂದ್ರೆ, ಸಂಪ್ರದಾಯ ಪಾಲಿಸ್ಬೇಕು ಅಂದ್ರೆ ನಿದ್ದೆ ನೆಪ ಆಗಲ್ಲ. ಇದನ್ನೆಲ್ಲ ರಾತ್ರಿ ನಿದ್ದೆ ಕೆಟ್ಟು ಮಾಡೋದ್ ಏನಿತ್ತು? ಅಂಗಡಿ ಸಿಕ್ತಿತ್ತಲ್ಲ, ತರ್ಬೋದಿತ್ತು. ಹಲೋ ಪೆದ್ದ, ಅಂಗಡಿಯಿಂದ ತಂದಿಟ್ರೆ ಅಂಗಡಿಯ ನೈವೇದ್ಯಕ್ಕೆ ಇಟ್ಟಂಗೆ ಆಗತ್ತೆ, ನಾವಿಟ್ಟಂಗೆ ಆಗತ್ತೇನೋ? ದೇವ್ರ ಮುಂದೆ ಏನೇನು ಮಾಡಿ ಇಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ನಾವು ಅದನ್ನು ಮಾಡೋದಕ್ಕೆ ಎಷ್ಟು ಸಮಯ ಕೊಟ್ಟಿದ್ದೀವಿ, ಎಷ್ಟು ಭಯಭಕ್ತಿಯಿಂದ ಮಾಡಿದ್ದೀವಿ ಅನ್ನೋದು ಮುಖ್ಯ. ಪಾಪ ನಮ್ಮ ಸೊಸೆ ನಮ್ಮ ಮನೆಗೆ ಒಳ್ಳೇದಾಗ್ಲಿ ಅಂತ ಇಷ್ಟೆಲ್ಲ ಮಾಡಿದಾಳಲ್ಲ, ಅದನ್ನ ನೋಡಿ ಸಂತೋಷ ಪಡು. ಆಶಾ, ಎಲ್ಲ ಸಿದ್ಧ ಆಗಿದೆ ಅಲ್ವಾ? ಪೂಜೆ ಶುರು ಮಾಡೋದಕ್ಕೆ ಅಭ್ಯಂತರ ಏನಿಲ್ಲ ತಾನೆ? ಏನೂ ಅಡ್ಡಿ ಅಭ್ಯಂತರ ಇಲ್ಲ, ಪೂಜೆ ಶುರು ಮಾಡಬಹುದು. ಅಯ್ಯೋ, ಮೋನಿಕಾ ಮತ್ತೆ ಏನಾದ್ರು ಬಂದ್ಬಿಟ್ಲಾ? ನಾನು ಹೋಗಿ ನೋಡ್ತೇನೆ. ಮೋನಿಕಾ ಕರೆಕ್ಟ್ ಟೈಮ್ಗೆ ಎಂಟ್ರಿ ಕೊಡ್ತಿದ್ದಾರೆ, ನಾನು ವೇಟ್ ಮಾಡ್ತಿದ್ದೆ. ಈಗ ನಿಜವಾದ ಹಬ್ಬ ಶುರು ಆಗುತ್ತೆ.